ಫ್ರೆಂಡ್ಸ್, ಒಳ್ಳೆ ಹಾಗಲಕಾಯಿ ಸಿಕ್ಕಿತ್ತು ನೋಡಿ ಇಲ್ಲಿ. ನಾನು ಮೂರು ತಕೊಂಡು ಬಂದಿದ್ದೇನೆ. ನಮ್ಮಲ್ಲಿ ತುಂಬ ಜನ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಹಾಗಲಕಾಯಿಯಲ್ಲಿ ಕಹಿ ರುಚಿ ಉಂಟು ಅಂತ ಹೇಳಿ ಅದನ್ನು ಮುಟ್ಲಿಕ್ಕೆ ಹೋಗುದಿಲ್ಲ. ನಮಗೆ ಅದರ ಸುದ್ದಿಯೇ ಬೇಡ ಅಂತೇಳಿ ಕೂತಳ್ತಾರೆ. ಆದರೆ ಉಂಟಲ್ಲ, ಇದರಲ್ಲಿ ಒಳ್ಳೆ ರುಚಿಯಾದಂತಹ ಐಟಮ್ಗಳನ್ನು ಮಾಡ್ಲಿಕ್ಕೆ ಆಗ್ತದೆ. ನಾನು ಇವತ್ತು ಇದರಲ್ಲಿ ಪಲ್ಯ ಮಾಡ್ತಾ ಇದ್ದೇನೆ. ಕಹಿ ರುಚಿ ತುಂಬ ಕಡಿಮೆ, ಅದರಲ್ಲಿ ಕಹಿ ರುಚಿ ಬರುವುದಿಲ್ಲ. ಆ ರೀತಿಯಾಗಿ ಅದೇ ರೀತಿಯಲ್ಲಿ ಒಂದು ಸಾಧಾರಣ 1-2 ವಾರಗಳವರೆಗೆ ಇಟ್ಟುಕೊಂಡು ಉಪಯೋಗಿಸ್ಲಿಕ್ಕೆ ಆಗುವ ರೀತಿಯಲ್ಲಿರುವಂಥ ಪಲ್ಯವನ್ನು ಮಾಡ್ಲಿಕ್ಕೆ ಆಗ್ತದೆ. ಅದನ್ನು ಇವತ್ತು ಮಾಡ್ತಾ ಇದ್ದೇನೆ. ಹೇಗೆ ಅಂತೇಳಿ ನೋಡುವ. ಹಾಗಲಕಾಯಿಯನ್ನೆಲ್ಲ ಉರುಟುರುಟಾಗಿ ಕೊರೆದುಕೊಳ್ತೇನೆ. ಕೊರಿಯುದು ಮತ್ತೆ ರೌಂಡ್ ರೌಂಡ್ ಆಗಿಯೇ ಕೊರಿಬೇಕು ಅಂತ ಎಂತ ಇಲ್ಲ. ಹೇಗೆ ಬೇಕಾದರೂ ಕೊರೆದುಕೊಳ್ಬೋದು. ಅಡ್ಡ ಮಾಡಿ ನಿಮಗೆ ಬೀಜ ತೆಗಿಬೇಕು ಅಂತ ಹೇಳಿ ತೆಗೆದುಕೊಳ್ಬೋದು. ಇಲ್ಲಾದರೆ ಹಾಗೆ ಬೀಜ ಇದ್ದರೂ ಕೂಡ ಎಂತ ತೊಂದರೆ ಅಂತ ಇಲ್ಲ ಅದರಲ್ಲಿ. ಇದು ಬರೀ ಎಳತ್ತೆಳತ್ತು ಬೀಜ ಅಲ್ಲಿರೋದು. ತುಂಬ ಬೆಳೆದ್ರೆ ಮಾತ್ರ ತೆಗೆದ್ರೆ ಸಾಕು. ಇದರಲ್ಲಿ ಎಂತ ಇಲ್ಲ ಬೀಜ, ಅಲ್ಲಿ ಬರೀ ಎಳತ್ತು. ಹಾಗಲಕಾಯಿ ಕೊರೆದಾಯಿತು. ಇನ್ನೇ ಅದನ್ನು ಪಲ್ಯ ಮಾಡುವ. ಸುರುವಿಗೆ ಪಲ್ಯ ಮಾಡಲಿಕ್ಕೆ ಒಂದು ಬಣ್ಣಲೆ ಅನ್ನೋ ಒಲೆಯಲ್ಲಿ ಇಟ್ಟಿದ್ದೇನೆ. ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಈ ಪಲ್ಯಕ್ಕಾಗುವಾಗ ಉಂಟಲ್ಲ, ನಾವು ಹಾಗಲಕಾಯಿಯನ್ನು ಎಣ್ಣೆಯಲ್ಲಿ ಹುರಿಯೋದು ಮೇಯ್ನ್ ಆಗಿರುವಂಥದ್ದು. ಇದರಲ್ಲಿ ಕಹಿ ರುಚಿಯೆಲ್ಲ ಹೋಗಲಿಕ್ಕೆ ಅದು ಮೇಯ್ನ್ ಆಗಿರುವಂಥ ಪ್ರೊಸೆಸ್. ಹಾಗಾಗಿ ಎಣ್ಣೆಯನ್ನು ಸರಿಯಾಗಿ ಹಾಕಿಕೊಂಡೆ ಒಂದು ಬಾಣಲೆಗೆ. ಎಣ್ಣೆ ಬಿಸಿಯಾದ ಕೂಡಲೇ ಉದ್ದಿನಬೇಳೆಯನ್ನು ಹಾಕ್ತೇನೆ. ಎಣ್ಣೆ ಕಡಿಮೆ ಮಾಡೋದು ಬೇಡ, ಹಾಗಲಕಾಯಿ ಹುರಿಲಿಕ್ಕೆ ಎಣ್ಣೆ ಬೇಕಾಗ್ತದೆ. ಈಗ ಸಾಸಿವೆ, ಎರಡು ತುಂಡು ಮೆಣಸು, ಸಾಸಿವೆ ಸಿಡಿದ ಮೇಲೆ ಬೇವು ಸೊಪ್ಪು, ಒಗ್ಗರಣೆ ಎಲ್ಲ ಆದಮೇಲೆ ಕೊರೆದಿಟ್ಟ ಹಾಗಲಕಾಯಿಯನ್ನು ಸೇರಿಸಿಕೊಳ್ಳೋದು. ಇದನ್ನು ಸರಿಯಾಗಿ ಕೆಂಪಾಗುವ ಲೇರಾಗಿ ಹುರಿದುಕೊಳ್ಬೇಕು. ಫಸ್ಟ್ ಕ್ಲಾಸ್ ಹಾಗಲಕಾಯಿ. ಎಣ್ಣೆಯಲ್ಲಿ ಸರಿಯಾಗಿ ಹುರಿದಾಗೋಗಿ ಇದರ ಕಹಿ ರುಚಿ ಎಲ್ಲ ಬಿಡ್ತದೆ. ಹಾಗಲಕಾಯಿ ನೋಡಿ, ಒಳ್ಳೆ ಬಣ್ಣ ಎಲ್ಲ ಚೇಂಜ್ ಆಯಿತು ನೋಡಿ. ಈ ರೀತಿಯಾಗಿ ಆಗಿದೆ, ಇಲ್ಲಿ ಕಾಣ್ಬೋದು. ಇನ್ನು ಕೂಡ ಸ್ವಲ್ಪ ಹೊತ್ತು ಹುರಿಲಿಕ್ಕುಂಟು. ನಾನಿಲ್ಲೀಗ ನೀರುಳ್ಳಿ ಅನ್ನೋದಕ್ಕೆ ಈಗಲೇ ಸೇರಿಸಿಕೊಳ್ತೇನೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದ್ರೆ ಒಳ್ಳೆಯದಾಗ್ತದೆ. ಕಡಿಮೆ ನೀರುಳ್ಳಿ ತಕ್ಕೊಂಡ್ರೆ ಸಾಕು, ಜಾಸ್ತಿ ನೀರುಳ್ಳಿ ಬೇಡ. ನೀರುಳ್ಳಿ ಹಾಕದೆ ಕೂಡ ಮಾಡಲಿಕ್ಕೆ ಆಗ್ತದೆ. ನೀರುಳ್ಳಿ ಹಾಕಿದ್ರೊಂದು ಒಳ್ಳೆ ರುಚಿ ಆಗ್ತದೆ ಅಂತ ಹೇಳಿಕೊಂಡು ಹಾಕುವಂಥದ್ದು. ನಾನೀಗ ಇಲ್ಲಿ ಎರಡು ಹಾಗಲಕಾಯಿಗೆ ಒಂದಿಷ್ಟು ಸಣ್ಣ ನೀರುಳ್ಳಿ, ಒಂದು ಇಡೀ ತಗೊಂಡಿದ್ದೇನೆ. ಅದಕ್ಕೆ ಕಡಿಮೆ ತಗೊಂಡ್ರೆ ಸಾಕು, ದೊಡ್ಡ ನೀರುಳ್ಳಿ ಆದರೆ ಅರ್ಧ ತಗೊಂಡ್ರೆ ಸಾಕಾಗ್ತದೆ. ಹಾಗಲಕಾಯಿ ಮತ್ತು ನೀರುಳ್ಳಿಯನ್ನು ಚೆನ್ನಾಗಿ ಹುರಿದಾಯಿತು. ಇನ್ನೇ ಇದಕ್ಕೆ ಉಪ್ಪು, ಹುಳಿ, ಬೆಲ್ಲ ಈ ಮೂರು ಬಗೆಯನ್ನು ಸೇರಿಸಿಕೊಳ್ಬೇಕಾಗ್ತದೆ. ಹುಳಿಗೆ ನಾನು ನೀರು ಹಾಕಿ ಕಿವಿಚಿಟ್ಟಿದ್ದೇನೆ. ಸಾಧಾರಣ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು, ಇಷ್ಟು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿ ಉಂಟು, ಅದನ್ನು ಕಿವಿಚಿದ್ದು. ಇದನ್ನು ನೀರನ್ನು ಸೇರಿಸಿಕೊಳ್ತೇನೆ. ಹಾಗಲಕಾಯಿ ಬೆಂದಾಯಿತು, ಜಾಸ್ತಿ ನೀರೆಲ್ಲ ಬೇಡ. ಇಷ್ಟು ಹಾಗಲಕಾಯಿಗೆ ಸಾಧಾರಣ ಒಂದು 50 ಗ್ರಾಮಿನಷ್ಟು ಬೆಲ್ಲವನ್ನು ಸೇರಿಸಿಕೊಳ್ತೇನೆ. ಬೆಲ್ಲ, ಹುಳಿ, ಉಪ್ಪು ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಬೇಕು ಈ ಹಾಗಲಕಾಯಿ ಇದಕ್ಕೆ. ಇನ್ನೀಗ ಉಪ್ಪು ಕೂಡ ಸರಿಯಾಗಿ ಸೇರಿಸಿಕೊಳ್ತೇನೆ. ಸ್ವಲ್ಪ ಅರಸಿನಹುಡಿ ಕೂಡ ಸೇರಿಸ್ತೇನೆ. ಸ್ವಲ್ಪ ಮೆಣಸಿನಹುಡಿ ಖಾರಕ್ಕೆ, ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಸೇರಿಸಿಕೊಳ್ಬೋದು. ಇದಕ್ಕಿನ್ನೀಗ ಬೇರೆ ನೀರೆಲ್ಲ ಸೇರಿಸಲಿಕ್ಕಿಲ್ಲ. ಆಯಿತಾ, ಹುಳಿಯ ನೀರು ಮತ್ತು ಬೆಲ್ಲ ಕರಗಿ ಆಗುವಾಗ ಅದರಲ್ಲಿ ಸಿಗುವಂಥ ನೀರು ಸಾಕಾಗ್ತದೆ. ಬೆಲ್ಲ ಮತ್ತು ಇದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಬೇಕು, ಯಾಕಂತೇಳಿದರೆ ಹಾಗಲಕಾಯಿಯ ಕಹಿ ಅಂಶ ಇರ್ತದಲ್ಲ. ಎಣ್ಣೆಯಲ್ಲಿ ಹುರಿದಾಗುವಾಗ ಅರ್ಧ ವರ್ಷಿಯಷ್ಟು ಹೋಗ್ತದೆ, ಮತ್ತು ಅರ್ಧ ವರ್ಷಿಯಷ್ಟು ಈ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಸೇರಿಸಿ ಆಗುವಾಗ ಹೋಗುವಂಥದ್ದು. ಮತ್ತು ಸ್ವಲ್ಪ ಕಹಿ ಅಂಶ ಉಂಟು ಅಂತೇಳಿ ಆದರೂ ಕೂಡ ತೊಂದರೆ ಇಲ್ಲ, ಹಾಗಲಕಾಯಿಯ ಅಂಶ ಅದು ನಮಗೆ ಸಿಗಬೇಕು. ಜಾಸ್ತಿ ಕಹಿ ಇದ್ದರೆ ಮಾತ್ರ ತಿನ್ನಲಿಕ್ಕೆ ಉದಾಸೀನ ಆಗುವುದು. ಮುಚ್ಚಿಡುವ. ಇದೀಗ ಪಲ್ಯ ರೆಡಿ ಆಯಿತು. ಇನ್ನೀಗ ತೆಗೆದೊಂದು ಬುತ್ತಿಯಲ್ಲಿ ಹಾಕಿಡ್ತೇನೆ, ಸ್ವಲ್ಪ ತಣಿಲಿ.
ಫ್ರೆಂಡ್ಸ್, ಈ ಹಾಗಲಕಾಯಿ ಪಲ್ಯದ ಪ್ರತ್ಯೇಕತೆ ಅಂತ ಹೇಳಿದ್ರೆ ನಮಗೆ ಸಾಧಾರಣ ಒಂದರಿಂದ ಎರಡು ವಾರದವರೆಗೆ ಇಟ್ಟುಕೊಂಡು ಉಪಯೋಗಿಸಿಕೊಳ್ಳಿಕ್ಕೆ ಆಗುವಂಥದ್ದು ಆಯಿತಾ. ಬೇಕಾಗುವ ತೆಗೆದು ಉಪ್ಪಿನಕಾಯಿ ಅಥವಾ ಚಟ್ನಿ ಹುಡಿ ಈ ರೀತಿಯಾಗೆಲ್ಲ ಮಾಡ್ತೇವಲ್ಲ, ಅದರ ಬದಲಿಗೆ ಇದನ್ನು ಉಪಯೋಗಿಸಿಕೊಳ್ಳಿ ಹೋಗ್ತದೆ, ಒಳ್ಳೆಯದಾಗ್ತದೆ. ನೀವು ಖಂಡಿತವಾಗಿ ಹಾಗಲಕಾಯಿ ಸಿಗುವುದಾದರೆ ಟ್ರೈ ಮಾಡಿ ನೋಡಬೇಕಾದಂಥ ಒಂದು ಸಂಗತಿ. ಅದೇ ರೀತಿಯಲ್ಲಿ ನಾವು ಇದರಲ್ಲಿ ಗಮನಿಸಬೇಕಾದಂಥ ಅಂತ ಹೇಳಿದರೆ, ಎಣ್ಣೆಯಲ್ಲಿ ಹಾಕಿ ನಾವು ಹಾಗಲಕಾಯಿಯನ್ನು ಹುರಿತೇವಲ್ಲ, ಆ ಸಮಯದಲ್ಲಿ ಸರಿಯಾಗಿ ಹಾಗಲಕಾಯಿಯಲ್ಲಿರುವಂಥ ನೀರಿನ ಅಂಶ ಆರಿ ಹೋಗುವವರೆಗೆ ಹುರಿದುಕೊಳ್ಬೇಕು. ನಾನು ಬಣ್ಣ ತೋರಿಸಿಲ್ಲ, ಅದೇ ರೀತಿಯಲ್ಲಿ ಹುರಿದುಕೊಂಡ್ರೆ ನಮಗೆ ಕಹಿ ಅಂಶ ಹೋಗ್ತದೆ. ಈ ರೀತಿಯಾಗಿ ಖಂಡಿತವಾಗಿ ನೀವು ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ ಹೇಳಿ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಮುಂದಿನ ಸಿಗುವ, ನಮಸ್ಕಾರ.